ಸಾಹಿತ್ಯದ ನಾಡಹಬ್ಬ ಮೈಸೂರು ದಸರಾ ಈಗಾಗಲೇ ಆರಂಭಗೊಂಡಿದೆ. ಅರಮನೆಯಲ್ಲಿ ಖಾಸಗಿ ದರ್ಬಾರ್ ನಡೀತಾ ಇದೆ. ಅರಮನೆಯಲ್ಲಿ ಖಾಸಗಿ ದರ್ಬಾರ್ ಹೇಗೆ ನಡೆಯುತ್ತೋ ಹಾಗೆಯೇ ಗೊಂಬೆ ಮನೆಯಲ್ಲಿ ಕೂಡ ಗೊಂಬೆಗಳ ದರ್ಬಾರ್ ನಡೀತಾ ಇದೆ. ಈ ಕುರಿತು ರಘು ಅವರು ನಮ್ಮಲ್ಲಿ ಇದ್ದಾರೆ. ಈ ಗೊಂಬೆ ಮನೆಯ ಬಗ್ಗೆ ವಿಶೇಷತೆ ಏನಿದೆ ಅಂತ ಅವ್ರ ಬಳಿಯೇ ತಿಳ್ಕೊಳ್ಳಲು ಬನ್ನಿ. ನಮಸ್ತೆ ಸರ್. ಈ ಗೊಂಬೆ ಮನೆ ವಿಶೇಷತೆ ನೋಡಿದಾಗ ಅದು ನಿಜವಾಗ್ಲೂ ಅದು ಗೊಂಬೆ ಮಾಡ್ತಾ ಇರ್ತೀವಿ. ಅವುಗಳ ಒಂದು ಮುಗ್ಧ ಕಣ್ಣುಗಳಿಂದ ನೋಡಿದಾಗ ಅವು ತಮ್ಮ ಕಥೆಗಳನ್ನ ಹೇಳ್ಕೊಳ್ತೀವಿ. ಸೊ ಕೇಳಲಿಕ್ಕೆ ಫ್ರೀ ಬೇಕಷ್ಟೇ. ಇದು ಒಬ್ಬರು ತಮಿಳ್ನಾಡ ಪಾಂಡಿಚೇರಿ ಹತ್ರ ಒಬ್ಬ ಕಲಾವಿದರು ಮಾಡಿರುವಂಥ ಇದು ಅಂದರೆ ವಿಶ್ವವಿಖ್ಯಾತವಾಗಿದೆ. ಅವರು ಮುಂಚೆ ಈ ಪೇಪರ್ ಮೆಶ್ ಗೊಂಬೆಗಳನ್ನು ಮಾಡ್ತಿದ್ರು. ಅದಕ್ಕೆ ಒಂದು ಮೂಮೆಂಟ್ ಕೊಡಬೇಕು. ಯಾವಾಗಲೂ ಗೊಂಬೆ ಅಂದರೆ ಸ್ಥಿತವಾಗಿ ಯಾವುದೇ ಜನ್ಮ ರೀತಿಯಲ್ಲಿ ಜನ್ಮವಾಗಿರಲ್ಲ, ಅದು ಸ್ಥಾವರವಾಗಿರುತ್ತೆ. ಆದರೆ ಇದು ಅದನ್ನು ಜಂಗಮವಾಗಿ ಮಾಡಿದ್ದು ಒಂದು ಆರ್ಟಿಸ್ಟ್. ಇದಕ್ಕೆ ತಲೆ ಹಾಕಿದ ಬೊಂಬೆ ಅಂತ ಸೊ ಎಲ್ಲ ವಯವಗಳು ಆಡುತ್ತವೆ. ಸೊ ಇದು ಡಾನ್ಸ್ ಡಾಲ್ ಅಂತ ಕೂಡ ಪ್ರಸಿದ್ಧವಾಗಿದೆ. ಏನಾದರೂ ಫ್ಯಾನ್ ಮುಂದೆ ಇಟ್ಟರೆ ಅದು ಅಲ್ಲಾಡ್ತಾ ಇರುತ್ತೆ, ಡಾನ್ಸ್ ಮಾಡಬೇಕು, ನೃತ್ಯ ಮಾಡ್ತಿರುವಂಥ ಒಂದು ಸುಂದರಿ, ನೃತ್ಯ ಸುಂದರಿ. ಸೊ ಇದು ತುಂಬಾ ಪ್ರಖ್ಯಾತವಾಗಿದೆ. ಮತ್ತು ಬೊಂಬೆಗಳೆಲ್ಲ ಈ ಬೊಂಬೆಗಳು ಒಂದು ಹೌದು ವರ್ಷದಿಂದ ವರ್ಷಕ್ಕೆ ಇದು ವ್ಯಾಪಾರನೂ ಜಾಸ್ತಿ ಆಗ್ತಿದೆ. ಮತ್ತು ಜನರಲ್ಲಿ ಒಂದು ಉತ್ಸಾಹ ಏನು ಅಂದರೆ ಮುಂಚೆ ಗೊಂಬೆಗಳು ಸಿಗ್ತಾ ಇದ್ದಾರೆ. ಗೊಂಬೆ ತಗೋಬೇಕು ಅಂದರೆ ಬೇರೆ ಬೇರೆ ಊರಿಗೆ ಹೋಗಿ ಆಗಲೇ ತಗೋಬೇಕಾಗಿತ್ತು. ಆದರೆ ಈಗ ಮೈಸೂರಿಗೆ ಸಿಗೋದ್ರಿಂದ ಯಾರು ಈ ಗೊಂಬೆ ಹಬ್ಬ ಮಾಡೋದು ನಿಲ್ಲಿಸ್ಬಿಟ್ಟಿದ್ರು ಪುನಃ ಅದನ್ನು ಶುರು ಮಾಡ್ತಿದ್ದಾರೆ. ಮತ್ತು ಹೊಸಬರು ಕೂಡ ಈ ಗೊಂಬೆ ಹಬ್ಬನ ಶುರು ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ವೃದ್ಧಿ ಕಾಣಿಸ್ತಾ ಇದೆ, ನಮಗೆ ಈ ಸಂಸ್ಕೃತಿಯಲ್ಲಿ ವೃದ್ಧಿ ಬರ್ತಾ ಇದೆ. ಇಲ್ಲಿ ಮಕ್ಕಳಿಗೆ ತುಂಬಾ ಜಾಗ ಇದೆ, ಅವರಿಗೆ ಇಂಟ್ರೆಸ್ಟ್ ಆಗುವಂಥ ಗೊಂಬೆಗಳು ತುಂಬ ಜಾಸ್ತಿ ಇದೆ. ಅವರು ಕ್ರಿಕೆಟ್ ಆಡುವ ಆಟದ ಗೊಂಬೆಗಳು ಸಿಗುತ್ತೆ ಇಲ್ಲಿ. ಮತ್ತು ಡೋರೆಮೋನ್ ಮತ್ತು ಛೋಟಾ ಭೀಮ್ ಎಲ್ಲ ಅವ್ರು ಏನು ಕಾರ್ಟೂನ್ಸ್ ನೋಡ್ತಿರೋ ಅಂತ ಗೊಂಬೆಗಳು ಸಿಗ್ತಾಗ ಬರೀ ಟಿ ವಿ ನೋಡ್ತಿರೋದು ಕೈಯಲ್ಲಿ ಇಟ್ಕೊಂಡು ಅವರು ಆಟಕ್ಕೆ ಬರೋದು. ಅದನ್ನು ಅವ್ರ ಮನೆಯಲ್ಲಿ ಅವ್ರ ಫ್ಯಾಮಿಲಿ ಅಜ್ಜಿ ಕಥೆ ಅದೆಲ್ಲ ಈಗ ಜೀವಕ್ಕೆ ಕೈಯಲ್ಲಿ ಬಂದಿರೋ ಹಾಗೆ ಈ ಗೊಂಬೆಗಳು. ಮತ್ತು ಅಲ್ಲಿ ಆ ಗೊಂಬೆ ಮಾಡುವಂಥ ವಿಧಾನದಲ್ಲಿ ಬಣ್ಣ ಬಣ್ಣಗಳ ಒಂದು ಅದರ ವೈಶಿಷ್ಟ್ಯತೆ, ಆ ಒಂದು ಬಣ್ಣಗಳನ್ನು ಏನು ಯೂಸ್ ಮಾಡಿರ್ತಾರೆ ಅದರಿಂದ ಕೂಡ ಆಕರ್ಷಿತರಾಗ್ತಾರೆ. ಸೊ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ದೇ ಆರ್ ವೆರಿ ಎಕ್ಸೈಟೆಡ್ ಈ ಗೊಂಬೆಗಳಿಗೆ. ಈ ಒಂದು ಮನೆ 2005 ಮೊದಲ ಬಾರಿಗೆ ನಾವು ದಸರಾ ಸಂದರ್ಭದಲ್ಲಿ ಆರಂಭ ಮಾಡಿದ್ವಿ. ಈಗ 19ನೇ ವರ್ಷದ ಪ್ರದರ್ಶನ ಮಾಡ್ತೀವಿ. ಪ್ರದರ್ಶನದ ಜೊತೆ ಇಲ್ಲಿ ಗೊಂಬೆಗಳನ್ನು ಕೊಳ್ಳಲು ಕೊಟ್ಟು ಮತ್ತು ನಮ್ಮ ಒಂದು ವಿಶೇಷ ಏನು ಅಂದರೆ ಗೊಂಬೆ ಮನೆಯದು ನಮ್ಮ ದೇಶದ ಬೇರೆ ಬೇರೆ ಮೂಲೆಗಳಲ್ಲಿರುವ ಪ್ರಾಂತೀಯ ಗೊಂಬೆ ಮಾಡುವ ಸಂಪ್ರದಾಯಗಳಿರ್ಬೋದು ಅಥವಾ ದೇವಿ ಆರಾಧನಾ ಸಂಪ್ರದಾಯ ಅಥವಾ ಅಲ್ಲಿಯ ಒಂದು ಯಾವುದಾದ್ರೂ ಆರಾಧನೆಯ ವಿಶಿಷ್ಟ ಸಂಪ್ರದಾಯಗಳನ್ನು ಗೊಂಬೆಯ ಮೂಲಕ ತೋರಿಸ್ತೀವಿ. 4 ವಿಶೇಷ ಅಂಕಣಗಳಿರುತ್ತೆ ಪ್ರತಿ ವರ್ಷ. ಈ 4 ವಿಶೇಷ ಅಂಕಣದಲ್ಲಿ ಗೊಂಬೆಯ ಒಂದು ವಿಶಿಷ್ಟ ಸಂಪ್ರದಾಯ ಅಥವಾ ಈಗ ಇಲ್ಲಿ ಈ ವರ್ಷ ಮಾಡಿರುವಂಥ ನವಾವರಣ ಅಂತ ಮಾಡಿದ್ದೀವಿ. ಈ ನವಾವರಣದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ 9 ಸಂಖ್ಯೆಯ ವಿಶೇಷ, 9 ಅಂದರೆ ನವದುರ್ಗೆಯರು ಅದರಲ್ಲಿ ನವ, ಮತ್ತು ನವರಸ, ನವಗ್ರಹ, ನವಧಾನ್ಯ, ನವನಾರಸಿಂಹ, ನವರತ್ನ, ಹೀಗೆ 9 ಆ ಒಂದು ಸಂಖ್ಯೆಯ ವಿಶೇಷತೆಯನ್ನು ನಾವು ನವಾವರಣ ಅಂತ ಒಂದು ಅಂಕಣದಲ್ಲಿ ತೋರಿಸಿದ್ವಿ. ಇಲ್ಲಿ ಏನು ನೋಡ್ತಿದ್ರೆ ನವಗುಂಜನ ಅಂತ ಶ್ರೀಕೃಷ್ಣ 9 ಪ್ರಾಣಿಗಳ ಸೇರಿ ಒಂದು ವಿಶಿಷ್ಟ ಪ್ರಾಣಿಯ ರೂಪವನ್ನು ಮಾಡಿದ್ದಾರೆ. ಅದು ಒರಿಸ್ಸಾ ಮಹಾಭಾರತದಲ್ಲಿದೆ. ಆ ನವಗುಂಜನವನ್ನು ಕೊಡ್ತೀವಿ. ಆ ನವಗುಂಜನದ ಒಂದು ಮುಂದಿನ ಭಾಗವಾಗಿ ಒಂದು ವಿಶೇಷ ಅಂಕಣ ಬಾರಿ ತೋರಿಸ್ತೀವಿ. ಏನು ಅಂದರೆ ಇಲ್ಲಿ ನವಗುಂಜರ ತೋರಿಸಿ ಇಲ್ಲಿ
ಒರಿಸ್ಸಾದ ಪುರಿ ಪುರಿ ನಗರದಲ್ಲಿರುವ ಜಗನ್ನಾಥ ಆ ಜಗನ್ನಾಥನ ರಥಯಾತ್ರೆಯನ್ನು ತೋರಿಸಿದ್ದೀವಿ. ಜಗನ್ನಾಥ ಬಲಭದ್ರ ಮತ್ತು ಸುಭದ್ರೆಯರ ದೊಡ್ಡ ದೊಡ್ಡ ರಥಗಳನ್ನ ಮಾಡಿ ಅಲ್ಲಿ ಈಗ ಗುಂಡೀಚಾ ಮಂದಿರ ತನಕ ಹೋಗುತ್ತೆ ಅದು. ಮತ್ತು ಬೇರೆ ಬೇರೆ ಅಲಂಕಾರಗಳ ಮಾಡಿರುವಂಥ ಜಗನ್ನಾಥ ಬಲಭದ್ರ ಸುಭದ್ರೆಯರು ಅದನ್ನು ಅಲ್ಲಿ ಲಕ್ಷಾಂತರ ಜನ ಬಂದು ನೋಡ್ತಾರೆ. ಆದರೆ ನಮ್ಮ ಬೊಂಬೆ ಮನೆಯ ವಿಶಿಷ್ಟತೆ ಅಂದರೆ ಈ ಪ್ರಾಣಿ ಪಕ್ಷಿ ಮತ್ತು ಮೀನುಗಳು ಬಂದು ಜಲಚರಗಳು ಬಂದು ನೋಡ್ತಿರುವಂತೆ ಈ ಒಂದು ಜಗನ್ನಾಥನ ರಥಯಾತ್ರೆ. ಈ ಎಲ್ಲ ಕೂಡ ಕಲಾವಿದರು ಮಾಡಿರುವಂಥವರು ಭುವನೇಶ್ವರ, ಒರಿಸ್ಸಾ, ರುದ್ರಾಜ್ಪುರ ಅಲ್ಲಿಯವರು. ಸೊ ಅಲ್ಲಿಯ ಒಂದು ಕಲೆಯನ್ನು, ಅಲ್ಲಿಯ ಒಂದು ಬೊಂಬೆ ಸಂಪ್ರದಾಯವನ್ನು ಇಲ್ಲಿ ಪರಿಚಯ ಮಾಡ್ಕೊಟ್ಟಿದ್ವಿ. ಇದು ಈ ರಥಗಳನ್ನ ಹೊರಗಡೆಯಿಂದ ನೋಡ್ತಿರೋದು. ಮುಂದೆ ಆ ರಥದ ಒಳಗಡೆ ಹೇಗಿರುತ್ತೆ ಅಂತ ನೋಡುವಾಗ ಇಲ್ಲಿ ನಾವು ಈ ಆಕಡವನ್ನು ತೋರಿಸಿದ್ವಿ. ಒಳಗಡೆ ಇರುವಂತಹ ವಿಮಾನ ಮತ್ತು ಅದಕ್ಕೆ ಹೇಗೆ ಶೃಂಗಾರ ಮಾಡಿರ್ತಾರೆ, ಬಟ್ಟೆಯಲ್ಲಿ ವಿವಿಧ ಬಟ್ಟೆಗಳು ಬಣ್ಣದ ಬಟ್ಟೆಗಳನ್ನು ಹೊಲಿದು ತಿಕ್ಲಿ ಅಂತ ಒಂದು ಊರು ಅಲ್ಲಿ ರಘುರಾಜ್ಪುರ ಹತ್ತಿರ ಒಂದು ಊರು ಅಲ್ಲಿ ಮಾಡಿರುವಂಥ ಕಲಾವಿದರು ಈ ಒಂದು ವಿಶಿಷ್ಟತೆ. ಸೊ ಅದು ಒಂದು ತೋರಿಸ್ತೀವಿ. ಇನ್ನೊಂದು ಹೊಸ ಅಂಕಣ ಏನು ತೋರಿಸಿದ್ದೀವಿ ಅಂತ ಹೇಳಿದರೆ ಈ ವರ್ಷ ಶಿವಾಜಿ ಮಹಾರಾಜರ ಪಟ್ಟಾಭಿಷಿಕ್ತರಾಗಿ 350 ವರ್ಷ. ಸೊ ಅದರ ಒಂದು ವಿಶೇಷ ಅಂತ ಅವರು ರಾಯ್ಗಢ ಕೋಟೆಯ ಮುಂದೆ ಕೂತಿರುವ ಹಾಗೆ ಮತ್ತು ಅಲ್ಲಿ ಇಲ್ಲಿ ತಮ್ಮ ತಾಯಿ ಜಿಜಾಬಾಯಿ ಮತ್ತು ಅವರ ಇಷ್ಟ ದೇವತೆ ತುಳಜಾ ಭವನ ಎಲ್ಲವನ್ನು ತೋರಿಸಿದ್ದೀವಿ. ಮತ್ತೊಂದು ವಿಶೇಷ ಈ ವರ್ಷ ಮೀರಾಬಾಯಿಯವರ ಹುಟ್ಟಿ 520. ಪ್ರತಿ ವರ್ಷ ವಿಶೇಷ ಅಂಕಣಗಳನ್ನು ತೋರ್ಪಡಿಸಿ ಬೇರೆ ಬೇರೆ ಗೊಂಬೆ ಸಂಪ್ರದಾಯ ಮತ್ತು ನಮ್ಮ ವಿನ್ಯಾಸ ವಿಭಾಗದಲ್ಲಿ ಮಾಡಿರುವಂಥ ಹೊಸ ಹೊಸ ಗೊಂಬೆಗಳು ಕೂಡ ನಾವು ಇಲ್ಲಿ ಪರಿಚಯ ಮಾಡಿಸಿರ್ತೀವಿ. ಈ ವರ್ಷ ನವರಸ ಗೊಂಬೆಗಳನ್ನು ಮಾಡಿದ್ದೀವಿ. ಆ ಥರ ಹೊಸ ಪ್ರತಿ ವರ್ಷ ಹೊಸತನದಿಂದ ಕೂಡಿ ಮೂಡಿ ಬರ್ತಾ ಇದೆ. ಇದು 19ನೇ ವರ್ಷ. ಮೈಸೂರಿಗರು ಮತ್ತು ಬೇರೆ ಬೆಂಗಳೂರು, ಹೈದರಾಬಾದ್ ಬೇರೆ ಬೇರೆ ಕಡೆಯಿಂದ ಕೂಡ ಜನ ಬಂದು ಇಲ್ಲಿ ನಮ್ಮನ್ನ ಪ್ರೋತ್ಸಾಹಿಸ್ತಾರೆ. ಸೊ ಹಾಗಾಗಿ ಕಳೆದ 19 ವರ್ಷದಿಂದ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಎಲ್ಲ ಜನರ ಒಂದು ಹುಮ್ಮಸ್ಸು, ಒಂದು ಸ್ಫೂರ್ತಿ ನಮಗೂ ಸ್ಫೂರ್ತಿ. ಹೌದು, ಬಂದು ನೋಡಿದರೆ 2019ರಲ್ಲಿ ನಾವು ಜಯಚಾಮರಾಜ ಒಡೆಯರ ಜನ್ಮಶತಾಬ್ದಿಯ ಒಂದು ಸಂದರ್ಭದಲ್ಲಿ ವಿಶೇಷ ಅಂಕಣ ಮಾಡಿದ್ವಿ ಚಿಕ್ಕ ಮಹಾನಂದ ಶತಕ ಅಂತ. ಸೊ ಅದನ್ನು ನೋಡಲಿಕ್ಕೆ ಈಗಿನ ಮಹಾರಾಜರಾದ ಉದಯರು ಕೃಷ್ಣ ಮತ್ತು ಚಾಮರಾಜವರು ವಿಶೇಷವಾಗಿ ಬಂದು ನೋಡ್ಕೊಳ್ಬೋದು. ಒಂದು ಏನಂದರೆ ನಮ್ಮ ದೇಶ ಎಷ್ಟು ಸಂಪದ್ಭರಿತ ಅಂದರೆ ಏನಾದರೂ ಒಂದು ಸಿಕ್ತಾನೆ ಇರುತ್ತೆ. ನಮ್ಮ ಯಾವುದೇ ಒಂದು ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿ ಏನಾದರೂ ಒಂದು ಹೊಸತನ, ನಮ್ಮ ಮೈಸೂರಿನಷ್ಟೇ ಸಂಪದ್ಭರಿತ ಬೇರೆ ಬೇರೆ ಪ್ರಾಂತ್ಯಗಳು ಇರುತ್ತೆ. ಸೊ ಅಲ್ಲಿ ನೋಡಿದಾಗ ಇದನ್ನು ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು, ಈ ಒಂದು ಹೊಸ ಕಾನ್ಸೆಪ್ಟ್ ಅಲ್ಲಿ ಏನಾದರೂ ನೋಡಿದಾಗ. ಈಗ ತುಳಜಾ ಭವಾನಿ ದೇವಸ್ಥಾನಕ್ಕೆ ನಾವು ಹೋದಾಗ ಅಲ್ಲಿಯ ಸಂಸ್ಕೃತಿ, ದೇವಸ್ಥಾನ, ಅಲ್ಲಿಯ ಆರಾಧನೆ ನೋಡಿದಾಗ ನಮಗೂ ಮೈಸೂರಿನಲ್ಲೂ ಅದನ್ನು ತೋರಿಸ್ಬೇಕು ಅಂತ ಅದನ್ನು ಗೊಂಬೆ ರೂಪದಲ್ಲಿ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಥರ ಬೇರೆ ಪ್ರಯಾಣಕ್ಕೆ ಹೋದಾಗ ಅಲ್ಲಿ ಕಂಡದ್ದನ್ನು ನಾವು ಇಲ್ಲಿ ಪುಟ್ಟದಾಗಿ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಕಳೆದ 18 ವರ್ಷದಿಂದ ಈಗ ಹೊಸ ವಿಶಿಷ್ಟ ಅಂಕಣಗಳಿವೆ. ಅದು ಎಲ್ಲ ಸೇರಿ ಒಂದು ನಾವೀಗ ಹೋದ ತಿಂಗಳು ಒಂದು ಹೊಸ ಗೊಂಬೆ ಸಂಗ್ರಹಾಲಯ ಮಾಡಿದ್ದೀವಿ, ಕಲಾದೇವಿ ಡಾಲ್ ಮ್ಯೂಸಿಯಂ ಅಂತ. ಅದು ಸೌತ್ ಇಂಡಿಯಾದ ಮೊದಲ ಡಾಲ್ ಮ್ಯೂಸಿಯಂ. ಅಲ್ಲಿ ಎಲ್ಲವನ್ನು ನಾವು ಶೇಖರಿಸಿಟ್ಟಿದ್ವಿ. ಅದು ಎಲ್ಲರೂ ಬಂದು ನೋಡಲಿಕ್ಕೆ ಮುಕ್ತವಾಗಿರುತ್ತೆ. ಸೊ ಪ್ರತಿ ವರ್ಷ ಏನು ವಿಶೇಷ ಅಂಕಣ ಇರುತ್ತೆ ಅದು ಆ ಸಂಗ್ರಹಾಲಯ. ಎಲ್ಲ ಮಾಹಿತಿಗಳನ್ನು ನಾವು ತಿಳ್ಕೊಂಡು ಆದಮೇಲೆ ನಾವು ಗೊಂಬೆಗಳನ್ನು ತರೋದು, ಮತ್ತು ಈ ಸಿಬ್ಬಂದಿಗಳಿಗೂ ಹೇಳಿಕೊಡ್ತೀವಿ ಇದು ಯಾವ ಗೊಂಬೆ, ಯಾವ ರೀತಿ ಅದನ್ನು ಜೋಡಿಸ್ಬೇಕು, ಅದರ ಕಥೆ ಏನು, ಅದರ ಹಿನ್ನೆಲೆ ಏನು, ಎಲ್ಲವನ್ನು ತಿಳಿಸ್ಕೊಟ್ಟು ಅದನ್ನು ಬಂದು ಅದನ್ನು ಕೊಂಡ್ಕೊಡುವಂಥ ಜನರಿಗೂ ಅದನ್ನು ತಿಳಿಸ್ತೀವಿ. ಆದರೆ ಅದರ ಒಂದು ಮಹತ್ವ ತಿಳಿಯೋದು, ಇಲ್ಲದ್ರೆ ಏನೋ ಒಂದು ಗೊಂಬೆ ಅಂದ್ಕೊಂಡಿರ್ತೀವಿ. ಅದರ ಹಿಂದಿನ ಕಥೆ ಹೇಳಿದಾಗ ಅದರ ಮಹತ್ವ ತಿಳಿಯೋದು. ವಿದೇಶಿಗರು ಬಂದಿದ್ದು
ಬಹಳಷ್ಟು ವಿದೇಶಿಗರು ಬರ್ತಾರೆ, ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಇಷ್ಟೊಂದು ವೆರೈಟಿನ ನೋಡಿ ಮತ್ತು ಇಷ್ಟೊಂದು ಬೊಂಬೆಗಳನ್ನು ನೋಡಿ ತುಂಬಾ ಆಶ್ಚರ್ಯಪಡ್ತಾರೆ. ಇಷ್ಟು ಒಂದೇ ಸುಳಿದು ನೋಡಿ ಸಾವಿರಾರು ಬೊಂಬೆಗಳನ್ನು ನೋಡಿದಾಗ ತುಂಬಾ ಆಶ್ಚರ್ಯಪಟ್ಟು ಖುಷಿಪಡ್ತಾರೆ. ಟೋಟಲ್ ನಿಮ್ಮ ಗೊಂಬೆ ಮನೆಯಲ್ಲಿ ಎಷ್ಟು ಗೊಂಬೆಗಳಿದೆ ಪ್ರೆಸೆಂಟ್? ಈಗ ನಾವು ಲೆಕ್ಕ ಹಾಕಿಲ್ಲ, ಸುಮ್ಮನೆ ಒಂದು ಅಂದಾಜು 10,000 ಅಂತ ಅಂದ್ಕೊಂಡಿದ್ದೀವಿ. ಯಾವತ್ತೂ ನಾವು ಲೆಕ್ಕ ಹಾಕಿಲ್ಲ. ಇನ್ನೂ ಡೆವಲಪ್ ಮಾಡೋಕೆ ಈ ವರ್ಷ ನಾವು 2 ಹೊಸ ಫ್ಲೋರ್ಸ್ನ ಇನ್ನು ಆ್ಯಡ್ ಮಾಡಿದ್ದೀವಿ. ನೆಕ್ಸ್ಟ್ ಇಯರ್ ಇನ್ನೊಂದು ಫ್ಲೋರ್ ಆ್ಯಡ್ ಮಾಡಬೇಕು ಅಂತ ಯೋಚನೆ. ಜನರಿಗೆ ಏನು ಹೇಳಬೇಕಿದೆ? ಒಂದು ನಮ್ಮ ಈ ಬೊಂಬೆಗಳೇನಿದೆ ಇದೆಲ್ಲ ಗುಡಿ ಕೈಗಾರಿಕೆ, ಚಿಕ್ಕ ಚಿಕ್ಕ ಮನೆಗಳಲ್ಲಿ ಒಂದು ಪರಿವಾರದವರೆಲ್ಲ ಸೇರಿ ಮಾಡುವಂಥ ಒಂದು ಕಸುಬಿದು. ಇದು ಮೈಸೂರು, ಕಿನ್ನಹಳ, ಚನ್ನಪಟ್ಟಣ ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲ ಕಡೆಯೂ ಇದು ಗುಡಿ ಕೈಗಾರಿಕೆ. ಆದ್ದರಿಂದ ನಾವು ಏನು ಗೊಂಬೆಗಳನ್ನು ಕೊಂಡುಕೊಂಡು ಇದನ್ನು ಬೊಂಬೆ ಹಬ್ಬ ಆಚರಿಸ್ತೀವಿ. ಒಂದು ಗೊಂಬೆ ತೊಗೊಂಡ್ರೆ ಒಂದು ಪರಿವಾರಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಆದ್ದರಿಂದ ನಮ್ಮ ನೆಲದ ಸಂಸ್ಕೃತಿಯ ಈ ಗೊಂಬೆಗಳು ಅದರ ನಮ್ಮ ನೆಲದ ಸೊಗಡನ್ನು ಹೇಳುತ್ತೆ. ಸೊ ನಾವು ಅದನ್ನು ಕೊಂಡ್ಕೊಂಡಾಗ ನಮ್ಮ ನೆಲದ ಕಲಾವಿದರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಸೊ ಒಂದು ಹಣತೆಯಾಗಲಿ, ಒಂದು ಗೊಂಬೆ ಆಗಲಿ, ಪ್ಲಾಸ್ಟಿಕ್ ಬೇಡ, ಕೈಯಿಂದ ಮಾಡುವಂಥ ನಮ್ಮ ಮಣ್ಣಿನ ಗೊಂಬೆಗಳನ್ನು ತೊಗೊಂಡು ನೀವು ಹಬ್ಬ ಆಚರಿಸಿ ಅಂತ ನಾವು. ಇದಿಷ್ಟು ರಘು ಅವರ ಮಾತಾಗಿತ್ತು. ಗೊಂಬೆ ಮನೆಯ ವಿಶೇಷತೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿರುವಂಥ ಭಾರತ್ ನ್ಯೂಸ್ ಟಿವಿ ಮೈಸೂರು. ಹೆಸರು ಸುಶ್ಮಿತಾ ಅಂತ. ನಾವು ಆ್ಯಕ್ಚುಲಿ ಮಂಡ್ಯದಲ್ಲಿ ಸ್ಟೇ ಮಾಡೋದು, ಇಲ್ಲಿ ಅಜ್ಜಿ ಮನೆಗೆ ಅಂತ ಹೇಳಿ ಮೈಸೂರಿಗೆ ಬಂದ್ವಿ. ನಾನು ಅಂದರೆ ಫಸ್ಟೆಲ್ಲ ಬರ್ತಿದ್ವಿ, ಸಿಂಗಲ್ಲಾಗಿ ಬರ್ತಿದ್ವಿ, ನೋಡ್ಕೊಂಡು ಹೋಗ್ತಿದ್ವಿ. ಬಟ್ ಅವಾಗೆಲ್ಲ ಸ್ವಲ್ಪ ಟೈಮ್ ಜಾಸ್ತಿ ಸಿಗ್ತಿತ್ತು, ಅದನ್ನು ತುಂಬ ಹೊತ್ತು ನೋಡ್ಬೋದಿತ್ತು. ಬಟ್ ಇವಾಗೆಲ್ಲ ಮಕ್ಕಳೆಲ್ಲ ಆದ್ಮೇಲೆ ಸ್ವಲ್ಪ ಟೈಮೆಲ್ಲ ಕಡಿಮೆ ಇರುತ್ತೆ, ಅವರಿಗೂ ತೋರಿಸ್ದಂಗೆ ಆಗುತ್ತೆ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಏನಂತ ಅಂದರೆ ಇಲ್ಲಿ ಎಲ್ಲ ಥರ ಪ್ರತಿಯೊಂದು ವೆರೈಟೀಸ್ ಎಲ್ಲ ಗೊಂಬೆಗಳೆಲ್ಲ ಇದೆ, ಒಂದು ಚಿಕ್ಕದಿಂದ ದೊಡ್ಡದವರೆಗೂ. ಯಾವ್ಯಾವ ಥರ ದೇವ್ರುಗಳಿದೆ, ದೇವರಲ್ಲೂ ಕೂಡ ಡಿಫ್ರೆಂಟು ಯಾವ್ಯಾವ ಏನೇನು ಅವತಾರಗಳು ಅವ್ರದ್ದು ದೇವ್ರದ್ದು ಅದೆಲ್ಲ ಇದೆ. ಚಾಮುಂಡೇಶ್ವರಿ ಅವತಾರದ್ದು, ಮಹಿಷಾಸುರ ಆಗಲಿ, ಮತ್ತು ಲಕ್ಷ್ಮೀದೇವಿ, ಮತ್ತು ವೆಂಕಟೇಶ್ವರ, ಕೃಷ್ಣಂದು ಯಾವ್ಯಾವ ಥರ ಇದೆ, ಕೃಷ್ಣ ಅಂಬೆಗಾಲ್ ಕೃಷ್ಣ ಆಗಲಿ, ಅದು ಚಿಕ್ಕ ಅದು ನೋಡೋದಕ್ಕೆ, ಮತ್ತು ಒಂದು ತಾಯಿ ಮಗುಗೆ ಹಾಲು ಕುಡಿಸೋದು ಯಾವ ಥರ ಇರುತ್ತೆ ಎಲ್ಲನೂ. ಒಂದು ಈಗ ನಮ್ಮ ಲೈಫ್ ನಮ್ಮದು ಸ್ಟಾರ್ಟಿಂಗ್ ಡೇ 1 ನಾವು ಎಂಡ್ವರೆಗೂ ಏನೇನು ಇರುತ್ತೆ, ಏನೇನು ನೋಡ್ತೀವಿ, ಅದನ್ನೆಲ್ಲನೂ ಕೂಡ ಈ ಗೊಂಬೆ ಮನೆಯಲ್ಲಿ ಎಲ್ಲನೂ ಒಂದು ಕಂಟಿನ್ಯೂಸ್ ಆಗಿ ಏನೇನು ಇರುತ್ತೆ ಎಲ್ಲ ಥರನೂ ತೋರಿಸಿದ್ದಾರೆ. ಬಟ್ ಅದನ್ನು ನೋಡೋದಕ್ಕೆ ಮತ್ತು ಅದು ಕಲರ್ಫುಲ್ ಆಗಿರೋದ್ರಿಂದ ಕಣ್ಣಿಗೂ ಒಂಥರ ನೋಡೋದಕ್ಕೆ ಖುಷಿ ಅನಿಸುತ್ತೆ. ಮಕ್ಕಳಿಗೂ ಕೂಡ ಅದನ್ನು ಕೇಳ್ತಿರ್ತಾರೆ, ಅದಕ್ಕೆ ನೋಡಿದಾಗ ಅವ್ರಿಗೆ ಅನಿಸ್ತಿರುತ್ತೆ ಇದೇನಿದು, ಏನೋ ಡಿಫ್ರೆಂಟ್ ಆಗಿದೆಯಲ್ಲ, ಏನಮ್ಮ ಇದು, ಇದೇನು ಇದೇನು ಅಂತ ಕೇಳ್ತಿರ್ತಾರೆ. ಅದನ್ನು ಹೇಳೋದಕ್ಕೂ ಕೂಡ ಖುಷಿ ಅನಿಸುತ್ತೆ ಅವ್ರಿಗೂ. ನೋಡಿದಾಗ ಈ ಥರದ್ದೆಲ್ಲ ಇರುತ್ತಾ ಅಂತ ಹೇಳಿ ನೋಡೋಕೆ ಖುಷಿ ಪಡ್ತಾರಲ್ಲ, ಅದೇ ಒಂಥರ ಖುಷಿ. ಇಲ್ಲಿ ಬಂದಿದ್ದು ನನಗೆ ಖುಷಿ ಆಯಿತು. ಹಾಂ ಹೌದು, ಹಳ್ಳಿ ಸೊಗಡು ಅಂತ ಹೇಳಿದ್ರೆ ಇಲ್ಲಿ ಹಸು ಆಗಲಿ, ಮತ್ತು ಯಾವ ಥರ ಅಂದರೆ ಉಳ್ತಾರೆ ಅದರದ್ದೆಲ್ಲ ಎಲ್ಲ ಪ್ರತಿಯೊಂದು ಎಲ್ಲ ಇಟ್ಟಿದ್ದಾರೆ. ಅದನ್ನೇ ಹಳ್ಳಿದು ಅಂತ ಹಳ್ಳಿದಾಗಲಿ ಎಲ್ಲ ಥರದ್ದು ಇಟ್ಟಿದ್ದಾರೆ ಇಲ್ಲಿ. ಮಕ್ಕಳಿಗೆ ಅವರು ಇಲ್ಲಿ ಯಾವ್ಯಾವ ಥರ ಏನೇನು ಇದೆ ಅನ್ನೋದನ್ನು ನಾವು ಹೇಳ್ಕೊಟ್ರೆ ಅವರು ಎಷ್ಟು ನೆನ್ಪಿಟ್ಕೋತಾರೆ ಅಂತ ಹೇಳ್ಕೊಳೋ ನಾವು ಅಂದ್ಕೊಳ್ಳೋಕ್ಕಾಗಲ್ಲ. ಬಟ್ ಏನಂತ ಅಂದರೆ ಅವರೆಲ್ಲ ನೋಡಿ, ಅಮ್ಮ ನಾವು ಇದೆಲ್ಲ ನೋಡಿದ್ವಿ, ಈ ಥರದ್ದೆಲ್ಲ ಇದೆ ಅಲ್ಲ ಅಮ್ಮ, ಹಿಂಗೆಲ್ಲ ಇದೆ ಅಂತ ಅವ್ರು ಹೇಳ್ತಾರಲ್ಲ, ಅದನ್ನು ಕೇಳೋದಕ್ಕೆ ನಮಗೂ ಖುಷಿ ಅನಿಸುತ್ತೆ. ಥ್ಯಾಂಕ್ ಯು. ನಾನು ಗೀತಾ, ಮಂಡ್ಯದಿಂದ ಬಂದಿದ್ದೀನಿ. ಸೊ ಇಲ್ಲಿ ಕಲೆಕ್ಷನ್ ತುಂಬ ಚೆನ್ನಾಗಿದೆ, ನಾವು ಇದೇ ಫಸ್ಟ್ ಸರಿ ನೋಡಿದ್ದು ಇದು ಗೊಂಬೆ ಮನೆ. ಕೇಳಿದ ಮಾತ್ರ ತುಂಬ ವರ್ಷದಿಂದ ಕೇಳ್ಕೊಂಬಂದಿದ್ದು, ಇಲ್ಲಿ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ಜನ ದೂರ ದೂರದಿಂದ ಬಂದು ಪರ್ಚೇಸ್ ಮಾಡ್ತಾರೆ ಇಲ್ಲಿ. ಸೊ ಒಂದೇ ಕಡೆ ಎಲ್ಲ ನೋಡ್ದಂಗೆ ಸಿಕ್ಕುತ್ತೆ, ಪರ್ಚೇಸ್ ಮಾಡೋಕ್ಕೂ ಸರಾಗ ಆಗುತ್ತೆ, ಚೆನ್ನಾಗಿದೆ ತುಂಬ. ನಂಗೆ ತುಂಬ ಖುಷಿಯಾಯಿತು ಇದು ನೋಡಿ. ಮಕ್ಕಳಿಗೆ ಅದೇನು ಒಂದು ಕಡೆಯಿಂದ ತೋರಿಸ್ಕೊಂಡು ಬರ್ತಾ ಇದ್ದೀವಿ ನಾವು. ಸೊ ಅವ್ರಿಗೆ ಗ್ರೂಪ್ ಗೊತ್ತಾಗ್ತಾ ಇದೆ, ಇದು ರಾಮಾಯಣ, ಇದು ಮಹಾಭಾರತ, ದುರ್ಗಾದೇವಿದು ಸೆಟ್ಟು, ಲಕ್ಷ್ಮೀ ಸೆಟ್ಟು, ಎಲ್ಲರಿಗೂ ಅವ್ರಿಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಸೊ ಇಲ್ಲಿದ್ದು ಗೊಂಬೆಗಳು ತುಂಬ ಚೆನ್ನಾಗಿದೆ, ಇದು ಹಳೆ ಕಾಲದ ಗೊಂಬೆ ಅಂತ ತುಂಬಾ ಚೆನ್ನಾಗಿದೆ. ಸೊ ನಮಗೆ ಭಾರಿ ಖುಷಿ ಆಯಿತು.
ಹೌದು.